ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದೀಪಾ ರಾಣಿ ಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸಿಂದ ಲವ್, ಲೈಟ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್. ನಾನು ನಿಮಗೆ ಕೆಮ್ಮಿಗೆ ಏನೋ ಒಂದು ವಿಷಯನ ಹೇಳ್ತೀನಿ ಅಂತ ಹೇಳಿದ್ದೆ. ಜ್ವರ, ಗಂಟ್ಲು ನೋವು, ನೆಗಡಿ ಬಂದಾಗ ಈ ಕೆಮ್ಮುನು ಅತಿಥಿ ಬಂದೇ ಬರ್ತಾರೆ ಅಂತ ಹೇಳಿದ್ದೆ. ಈ ಸ್ವಿಚ್ ನಂಬರನ್ನು ಕೆಂಪು ಬಣ್ಣದಲ್ಲಿ ದೇಹದ ಎಡಗಡೆ ಭಾಗ ಬರ್ಕೊಳ್ಳಿ. 23141514. ಮತ್ತೊಮ್ಮೆ ಹೇಳ್ತೀನಿ, 23141514. ಕೆಂಪು ಬಣ್ಣದಲ್ಲಿ ಬರ್ಕೊಳ್ಳಿ. ಕೆಮ್ಮು ಹೋದ್ಮೇಲೆ ಅದನ್ನು ಅಳಿಸ್ಬಿಡಿ. ತುಂಬಾ ಸತಿ ಚಾಂಟ್ ಕೂಡ ಮಾಡಿ, ಎನರ್ಜಿ ಸರ್ಕಲ್ ಮಾಡಿ. ಎನರ್ಜಿ ಸರ್ಕಲ್ ಮಾಡೋದು ಗೊತ್ತಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸ್ ಅಲ್ಲಿ ಸ್ವಿಚ್ ವರ್ಡ್ಸ್ ಬಗ್ಗೆ ಇರೋ ವಿಡಿಯೋನ ನೋಡಿ. ಆರೋಗ್ಯದಿಂದಿರಿ, ಆನಂದದಿಂದಿರಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಮೀ. ನಾನು ನಿಮ್ಮ ದೀಪಾ ರಾಣಿ ಶೇಖರ್, ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸಿಂದ ಲವ್, ಲೈಟ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್.